ಹಲೋ ಸ್ನೇಹಿತರೆ, ಇವತ್ತೊಂದು ಪಾರ್ಸೆಲ್ ಬಂದಿದೆ. ನೋಡುವ ರಿಮೋಟ್ ಕಂಟ್ರೋಲ್ ಕಾರ್, ಲ್ಯಾಮ್ಬೋರ್ಗಿನಿ ಥರ ಓಪನ್ ಒಂದು ಕಾರು ಇದು. ರಿಮೋಟ್ ಕಂಟ್ರೋಲ್ ಕಾರ್ ನೋಡಿ, ಎಲ್ಲರೂ ಹೇಳ್ತಿದ್ರು ರಿಮೋಟ್ ಕಂಟ್ರೋಲ್ ಕಾರನ್ನು ಯೂಸ್ ಮಾಡಿ ವಿಡಿಯೋ ಮಾಡಿ ಹಾಗಂತ. ಇದನ್ನು ಅನ್ಬಾಕ್ಸಿಂಗ್ ಮಾಡುವ, ಇದರ ಬಗ್ಗೆ ವಿವರಣೆ ಕೊಡುವ, ಇದು ಹೆಂಗೆ ಓಡುತ್ತೆ ಎಲ್ಲ ಟೆಸ್ಟ್ ತೋರಿಸುವ, ಇದು ಯಾವ ರೀತಿ ಎಲ್ಲ ಮಾಡಿದ್ದಾರೆ ಅಂತ ತೋರಿಸುವ. ಬನ್ನಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಈಗ ಅನ್ಬಾಕ್ಸಿಂಗ್ ಮಾಡುವ. ನೋಡಿ, ಈ ಥರ ಯೆಲ್ಲೋ ಕಲರಲ್ಲಿ ಬಂದಿದೆ ಇದು. ಅನ್ಬಾಕ್ಸಿಂಗ್ ಮಾಡುವ. ಫಸ್ಟ್ ಆಫ್ ಆಲ್ ಓಪನ್ ಮಾಡ್ತಾ ಇದ್ದೇನೆ. ಒಂದು ರಿಮೋಟ್ ಕೊಟ್ಟಿದ್ದಾರೆ ನೋಡಿ, ಬ್ಯಾಟ್ರಿ ಹಾಕಬೇಕು. ನಾನು ಮುಂಚೆನೇ ಬ್ಯಾಟ್ರಿ ಹಾಕಿದ್ದೀನಿ. ಈ ಥರ ಎಲ್ಲ ಪ್ಯಾಕಿಂಗ್ ಚೆನ್ನಾಗಿದೆ ನೋಡಿ. ಲ್ಯಾಂಬೋರ್ಗಿನಿ ಈ ಥರನೇ ಗಾಡಿ ಇದೆ. ಫೆರಾರಿ ಕೂಡ ಅಂತ ಹೇಳ್ಬೋದು, ಆ ಥರ ಡಿಸೈನ್ ಇದೆ. ನೋಡುವ, ಇದು ಚೆಕ್ ಮಾಡುವ. ಇದರಲ್ಲಿ ಬ್ಯಾಟ್ರಿ ಇದರೊಳಗಡೆ ಹಾಕಬೇಕು. ಬ್ಯಾಟ್ರಿ ಎಲ್ಲ ಸೆಟ್ಟಿಂಗ್ ಮಾಡಿದೆ ನೋಡಿ. ಚಕ್ರ ಯೆಲ್ಲೋ ಕಲರ್, ಸ್ಟೇರಿಂಗ್ ಓಪನ್, ಇದು ಭಾಳ ಚೆನ್ನಾಗಿದೆ. ನೋಡುವ, ಚೆಕ್ ಮಾಡುವ ಹೆಂಗೆ ಓಡುತ್ತೆ ಅಂತೆಲ್ಲ. ಬನ್ನಿ ಸ್ನೇಹಿತರೆ, ಈಗ ನೋಡುವ, ಟೆಸ್ಟ್ ಮಾಡುವ ಹೇಗೆ ಹೋಗುತ್ತೆ. ಹಾಗೆ ಚೆಕ್ ಮಾಡ್ತಾ ಇದ್ದೇವೆ. ಓಕೆ, 1 2 3. ವಾವ್ ವಾವ್, ಸೂಪರ್ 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 ಸೂಪರ್. ವಾವ್, ಭಾಳ ಖುಷಿ ಆಗ್ತಾಯಿದೆ. ಓಕೆ ಸ್ನೇಹಿತರೆ, ಭಾಳ ಚೆನ್ನಾಗಿದೆ. Look left, look right, and I come with a hook right. Hook right, hook right. This what the angles look like. Way up, stood high. Look left, look right, and I come with a hook right. Hook right, hook right. This what the angles look like. Way up, stood high. Look left, look right, and I come with a hook right. Hook right, hook right. This what the angles look like. Way up, stood high, taking the view when it look right. And oh, it's the good life, whipping the sauce when I cook like.